ಪ್ರೈಸ್ ದ ಲಾರ್ಡ್. ಗುಡ್ ನ್ಯೂಸ್ ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಚಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ತಾಯಿನ ಬರೆದ ಸುವಾರ್ತೆ 24ನೇ ಅಧ್ಯಾಯ 35ನೇ ವಚನವನ್ನು ನಾವು ನೋಡ್ತೇವೆ. ಭೂಮಿ ಆಕಾಶಗಳು ಅಳಿದು ಹೋಗುವವು, ಆದರೆ ನನ್ನ ಮಾತುಗಳು ಅಳಿದು ಹೋಗುವುದೇ ಇಲ್ಲ ಎಂಬುದಾಗಿ. ಬೇರೆ ಒಂದು ವಾಕ್ಯವನ್ನು ಕೇಳಿಸಿಕೊಳ್ಳುವಾಗ ನಮಗೆ ಆಶ್ಚರ್ಯವಾಗಬಹುದು. ದೇವರ ವಾಕ್ಯ ಹೇಳುವ ಹಾಗೆ ಈ ಭೂಮಿ ಮತ್ತೆ ಆಕಾಶ ಒಂದು ದಿನ ನಾಶಕ್ಕೋಸ್ಕರವಾಗಿ ಇಡಲ್ಪಟ್ಟಿದೆ ಎಂಬುದಾಗಿ. ಹಳೆ ಒಡಂಬಡಿಕೆಯಲ್ಲಿ ಜನರು ಪಾಪ ಮಾಡಿದಾಗ ಜಲಪ್ರಳಯದ ಮೂಲಕವಾಗಿ ಇಡೀ ಸೃಷ್ಟಿಯನ್ನ ನಾಶ ಮಾಡಿದಂಥ ದೇವರು, ಅದಾದ ನಂತರ ನೋಹನು ಪಶ್ಚಾತ್ತಾಪಪಟ್ಟು ಯಜ್ಞವನ್ನು ಸಮರ್ಪಿಸಿದ ಬಳಿಕ ಈ ಮನುಷ್ಯನನ್ನ ಯಾವುದೇ ಕಾರಣಕ್ಕೂ ನಾಶಪಡಿಸುವುದಿಲ್ಲ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾನೆ. ಅದೇ ರೀತಿಯಲ್ಲಿ ಈ ವಾಕ್ಯ ಹೇಳುವ ಹಾಗೆ ಭೂಮಿ ಆಕಾಶಗಳು ಅಳಿದು ಹೋಗ್ತವೆ. ಪ್ರಕಟಣೆ ಪುಸ್ತಕದಲ್ಲಿ ನಾವು ನೋಡ್ತೇವೆ, ಭೂಮಿ ಇಲ್ಲದೆ ಹೋಗ್ತದೆ, ಆಕಾಶ ಇಲ್ಲದೆ ಹೋಗ್ತದೆ ಎಂಬುದಾಗಿ. ಆದರೆ ನನ್ನ ಮಾತುಗಳು ಅಳಿದು ಹೋಗುವುದೇ ಇಲ್ಲ ಎಂಬುದಾಗಿ. ದೇವರ ವಾಕ್ಯದಲ್ಲಿ ಏನೆಲ್ಲ ಬರೆಯಲ್ಪಟ್ಟಿದೆಯೋ ಪ್ರಿಯರೇ, ಅದೆಲ್ಲವೂ ನೆರವೇರಲ್ಪಡಬೇಕು. ನೆರವೇರುವ ತನಕ ಈ ಭೂಮಿ ಆಕಾಶಗಳು ಅಳಿದು ಹೋಗುವುದಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಆ ಕಾರಣದಿಂದ ಪ್ರಿಯರೇ, ಈ ಮುಂಚಾನೆ ಸಮಯದಲ್ಲಿ ದೇವರು ಕೊಟ್ಟಂತ ಈ ಒಂದು ವಾಕ್ಯವನ್ನು ನಂಬೋಣ, ಈ ವಾಕ್ಯವನ್ನು ಕೈಗೊಂಡು ನಡೆಯೋಣ. ಅದರ ಮೂಲಕವಾಗಿ ನಾವು ತಿಳಿದುಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಈ ಭೂಮಿ ಆಕಾಶಗಳು ಅಳಿದು ಹೋದರೂ ಕೂಡ ದೇವರ ಮಾತುಗಳು ಎಂದು ಅಳಿದು ಹೋಗುವುದಿಲ್ಲ. ಹಾಗಾಗಿ ದೇವರು ಮಾತನಾಡುವಂಥ ಪ್ರತಿಯೊಂದು ಮಾತುಗಳನ್ನು ಕೇಳಿಸಿಕೊಳ್ಳುವುದು ಮಾತ್ರವಲ್ಲದೆ ಅದನ್ನು ನಂಬಿ ಅದಕ್ಕಾಗಿ ನಾವು ಜೀವಿಸೋಣ ಎಂಬುದಾಗಿ, ಅದಕ್ಕೆ ವಿಧೇಯರಾಗೋಣ ಎಂಬುದಾಗಿ ನಿಮ್ಮನ್ನು ಎಚ್ಚರಿಸುವವನಾಗಿದೆ. ಅದರ ಮೂಲಕವಾಗಿ ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ನಿನ್ನ ವಾಕ್ಯಗಳು ಸತ್ಯವಾದವುಗಳು, ನಿನ್ನ ವಾಕ್ಯಗಳು ನಿತ್ಯತ್ವಕ್ಕೂ ಇರುವಂಥದ್ದಾಗಿದೆ. ನಿನ್ನ ವಾಕ್ಯಗಳು ಬದಲಾಗುವುದಿಲ್ಲ. ನಿನ್ನ ವಾಕ್ಯದಲ್ಲಿ ದೋಷವಿಲ್ಲ. ನಿನ್ನ ವಾಕ್ಯದಲ್ಲಿ ಕರ್ತನೆ ಯಾವುದೇ ಸುಳ್ಳಿಲ್ಲ ಎಂಬುದಾಗಿ ನಾವು ತಿಳಿದುಕೊಂಡಿದ್ದೇವೆ. ಈ ಮುಂಚಾನೆ ಕರ್ತನೆ, ನಿನ್ನ ವಾಕ್ಯ ಹೇಳಿದ ಹಾಗೆ ಭೂಮಿ ಆಕಾಶಗಳು ಅಳಿದು ಹೋಗ್ತದೆ, ಆದರೆ ನಿನ್ನ ವಾಕ್ಯಗಳು ಅಳಿದು ಹೋಗುವುದಿಲ್ಲ ಎಂಬುದಾಗಿ ಹೇಳಿರೋ ಪ್ರಕಾರ ಆ ವಾಕ್ಯಗಳನ್ನು ನಾವು ನಂಬುವ ಹಾಗೆ, ವಾಕ್ಯಗಳನ್ನು ಕೈಗೊಂಡು ನಡೆಯುವ ಹಾಗೆ, ವಾಕ್ಯಗಳನ್ನು ಪ್ರೀತಿಸುವ ಹಾಗೆ, ವಾಕ್ಯಕ್ಕೆ ವಿಧೇಯರಾಗುವ ಹಾಗೆ ನಮಗೆ ಕೃಪೆ ಕೊಡು, ಬಲ ಕೊಡು ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ, ನಿನ್ನ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದ ದೇವರೇ, ಆಮೆನ್. ಪ್ರೈಸ್ ದ ಲಾರ್ಡ್. ಗಾಡ್ ಬ್ಲೆಸ್ ಯು.